ಬಾರೋ ಕೃಷ್ಣಯ್ಯ ನ ಭಕ್ತನ ಮನೆಗೀಗ ಕೃಷ್ಣಯ್ಯ ಬಾರೋ ಕೃಷ್ಣಯ್ಯ ಬಾರೋ ಕೃಷ್ಣಯ್ಯ ನಿನ್ನ ಭಕ್ತನ ಮನೆಗೀಗ ಕೃಷ್ಣಯ್ಯ ಬಾರೋ ಕೃಷ್ಣಯ್ಯ ಬಾರೋ ನಿನ್ನ ಮುಖ ತೋರೋ ಬಾರೋ ನಿನ್ನ ಮುಖ ತೋರೋ ನಿನ್ನ ಸರಿಯಾರೋ ಜಗದ ಶೀಲನೆ ಪರಮಾತ್ಮ ನಿನ್ನ ಸರಿಯಾರೋ ಜಗದ ಶೀಲನೆ ಬಾರೋ ಕೃಷ್ಣಯ್ಯ ನಿನ್ನ ಭಕ್ತನ ಮನೆಗೀಗ ಕೃಷ್ಣಯ್ಯ ಬಾರೋ ಕೃಷ್ಣಯ್ಯ ಪರಮಾತ್ಮ ಮುಂದ ಅಂದಿಗೆ ಬಾಢಗವೋ ಕಾಲಿಗೆ ಕಿರುಗೆ ಹೆಜ್ಜೆ ಅಂದಿಗೆ ಬಾಢಗವೋ ಕಾಲಿಗೆ ಕಿರುಗೆ ಹೆಜ್ಜೆ ಧಿಮ್ ಧಿಮಿ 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 ಧಿಮಿರೆ ನೂತ ಅಂದಿಗೆ ಬಾಡಗವು ಕಾಲಿಗೆ ಕಿರುಗೆ ಹೆಜ್ಜೆ ಧಿಮ್ ಧಿಮಿ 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 ಧಿಮಿರೆ ನೂತ ಪಂಗಳ ನಾನು ದೂತ ಬರಯ್ಯ ಪಂಗಳ ನಾನು ದೂತ ಪಂಗಳ ನಾನು ದೂತ ಬರಯ್ಯ ಬಾರೋ ಕೃಷ್ಣಯ್ಯ ನಿನ್ನ ಭಕ್ತನ ಮನೆಗೀಗ ಕೃಷ್ಣಯ್ಯ ಬಾರೋ ಕೃಷ್ಣಯ್ಯ ಕಂಕಣ ಕರದಲ್ಲಿ ಒಂದು ಉಂಗುರ ಒಳೆಯುತ್ತ ಕಿಂಕಿಣಿ ಕಿಣಿ ಕಿಣಿ ಕಿನೂರೆನುತ್ತ ಕಂಕಣ ಕರದಲ್ಲಿ ಒಂದು ಉಂಗುರ ಒಳೆಯುತ್ತ ಕಿಂಕಿಣಿ ಕಿಣಿ ಕಿಣಿ ಕಿನೂರೆನುತ್ತ ಪಂಗಳ ನಾನು ದೂತ ಬಾರಯ್ಯ ಬಾರೋ ಕೃಷ್ಣಯ್ಯ ಬಾರೋ ಕೃಷ್ಣಯ್ಯ ನಿನ್ನ ಭಕ್ತನ ಮನೆಗೀಗ ಕೃಷ್ಣಯ್ಯ ಬಾರೋ ಕೃಷ್ಣಯ್ಯ ಪರಮಾತ್ಮ ಎಂದಿಗೆ ನನ್ನ ಕರ್ಮಫಲವು ಬಹಳ ವಿಶೇಷವಾಗಿರುವುದು ಎಂದಿಗೆ ನನ್ನ ಅಭಯಹಸ್ತವನ್ನು ನನ್ನ ಮಸ್ತಕದ ಮೇಲಿರಿಸುವನು ಯಾವಾತನ ಮಹಿಮಾ ಪುರುಷವನ್ನು ನೋಡಲು ಯೋಗಿಗಳು ಹಗಲಿರು ತಪಸ್ಸನ್ನು ಆಚರಿಸಿ ಬಳಲುತ್ತಿರುವರು ಯಾವಾತನ ಮಂಗಳ ಸ್ವರೂಪವು ಅನವರತು ನನ್ನನ್ನೇ ಜ್ಞಾಪಿಸಿಕೊಳ್ಳುವನು ಸಕಲ ಜೀವಿಗೆ ಆಧಾರನು ಶ್ರೀಕೃಷ್ಣ ಪರಮಾತ್ಮನು
ಆ ದುರ್ಯೋಧನ ಬಳಿಗೆ ಹೋಗುತ್ತಿರುವಾಗ ಈ ದೀನನಾದ ಭಕ್ತನನ್ನು ಜ್ಞಾಪಿಸಿಕೊಳ್ಳುವನೇ. ಪರಮಾತ್ಮ, ನಿನ್ನೀ ಸಿದ್ಧಿಯನ್ನು ಪಡೆಯುವ ತನಕ ಈ ಗೋಮಾತೆ ಶಿರದಿಂದಲೇ ನನ್ನ ಪ್ರಾಣವನ್ನು ಧರಿಸಿಕೊಳ್ಳುವೆನು. ಕೃಷ್ಣಾರ್ಪಣಮಸ್ತು. ಪರಮಾತ್ಮ, ತೊರೆದು ಜೀವಿಪುದುಂಟೆ ಹರಿ ನಿನ್ನ ಚರಣವೋ. ತೊರೆದು ಜೀವಿಪುದುಂಟೆ ಹರಿ ನಿನ್ನ ಚರಣವೋ. ಮರೆತು ಬಾಳುವುದುಂಟೆ ಹರಿ ನಿನ್ನ ನಾಮವನು. ನಾನ್ ಮರೆತರೋ ನೀಯನ್ನ ತೊರೆಯದಿರೋ. ನನ್ನೊಡೆಯ ಕೃಷ್ಣ, ಕೃಷ್ಣ ಮೊರೆ ಕೇಳಿ ನೀನ್ ಬಾರೆಯ ಮುರಾಗರೆ ಭಕ್ತನ ಮೊರೆ ಆಲಿಸಿ. ಶೌರಿ ಮೊರೆ ಕೇಳಿ ನೀ ಬಾರೆಯ ಮುರಾಗರೆ ಭಕ್ತನ ಮೊರೆ ಆಲಿಸಿ. ಶೌರಿ ಮೊರೆ ರುಕ್ಮಿಣಿ ಲೋಲಾ ಹರಿ ಜಮಾಲಾ. ಪರಮಾತ್ಮ, ರುಕ್ಮಿಣಿ ಲೋಲಾ ಹರಿ ಜಮಾಲ ವರಗುಣಶೀಲ ವಸುದೇವ ಬಾಲ. ವರಗುಣಶೀಲ ವಸುದೇವ ಬಾಲ ಬಣ್ಣಿಸಲಾವುದೇ ನಿಂದಯ ಲೀಲಾ. ಬಣ್ಣಿಸಲಾಹುದೇ ನಿಂದಯ ಲೀಲಾ. ನೀರಜಲೋಚನ ದರುಶನ ತಾರಾ. ನೀರಜಲೋಚನ ದರುಶನ ತಾರಾ. ಮೊರೆ ಕೇಳಿ ಬಾರೆಯ ಮುರಾಗರೆ ಭಕ್ತನ ಮೊರೆ ಆಲಿಸಿ. ಶೌರಿ ಮೊರೆ ಕೇಳಿ ನೀ ಬಾರೆಯ ಎನ್ನ ಮೊರೆ ಕೇಳಿ ನೀ ಬಾರೆಯ. ಎನ್ನ ಮೊರೆ ಕೇಳಿ ನೀ ಬಾರೆಯ. ಭಕ್ತ ಶಿರೋಮಣಿ ವಿದುರ. ಪರಮಾತ್ಮ, ಕುಶಲವೇ? ಒಂದೆಯ ಪರಮಾತ್ಮ. ಜಾನಿ ಭೀಷಣನಿಗೆ ಆಶಯವಿತ್ತು
ಬಿತ್ತ ಪ್ರಭು ಬಂದ ಮನೆಗೆ. ಪರಮಾತ್ಮ ವಿದುರ ಜ್ಞಾನಿ ಭೀಷಣನಿಗೆ ಆಶಯವಿತ್ತ ಪ್ರಭು ಬಂದ ಮನೆಗೆ. ದೀನ ಕೂಚೆ ನನ್ನ ಪರಮ ಗೆಳೆಯ ಹರಿ ಪಾದ ಬೆಳಗಿಸಿದೆನು. ಮನೆ ಮಂದಿರ ನನ್ನ ಕುಟೀರದೊಳಗೆ. ಇನ್ಯಾವ ಸ್ಥಿತಿಗಿಳಿದರೂ ಸರಿ, ಇನ್ಯಾವ ಸ್ಥಿತಿಗಿಳಿದರೂ ಸರಿ, ನನ್ನೀ ಜೀವನ ಮಂದಾಸವಬೀರಿ, ಮಂದಾಸವಬೀರಿ ಬೆಳಗಿದ ಮನೆ ಮಂದಿರವ. ಮುಕುಂದ ಆನಂದ ಮಹಾನಂದ. ಪರಮಾತ್ಮ ವಿದುರ ನಾನಾದೆಕಿಂದಿಗೆ ಮಹಾಧನ್ಯ. ನಾನಾದೆಕಿಂದಿಗೆ ಮಹಾಧನ್ಯ. ದೇವಾನು ದೇವನ ದರುಶನದಿಂದ. ಪರಮಾತ್ಮ ವಿದುರ ದೇವಾನು ದೇವನ ದರುಶನದಿಂದ ನಾನಾದೆಕಿಂದಿಗೆ ಮಹಾಧನ್ಯ. ಭೋಗ ಭಾಗ್ಯಗಳೆಲ್ಲವೂ ಶೂನ್ಯ. ಹರಿಯನ್ನು ನೋಡಿದ ನಾನೇ ಪುಣ್ಯ. ಪರಮಾತ್ಮ ವಿದುರ ಭೋಗ ಭಾಗ್ಯಗಳೆಲ್ಲವೂ ಶೂನ್ಯ. ಹರಿಯನ್ನು ನೋಡಿದ ನಾನೇ ಧನ್ಯ. ಮಾಧವನ ಪಾದಗಳ ಮಾಧವನ ಪಾದಗಳ ಪೂಜಿಸುವ ಸುಯೋಗವ ನೀಡಿ. ವಿದುರ ಮಾಧವನ ಪಾದಗಳ ಪೂಜಿಸುವ ಸುಯೋಗವ ನೀಡಿ. ಕಂಗಳ ಬೆಳಗಿದ ಮಂಗಳ ಮೂರ್ತಿ, ಕಂಗಳ ಬೆಳಗಿದ ಮಂಗಳ ಮೂರ್ತಿ. ನಾಗಾಶಯನದ ಆಗಮದಿಂದ, ನಾಗಾಶಯನದ ಆಗಮದಿಂದ ನಾನಾದೆಗಿಂದಿಗೆ ಮಹಾಧನ್ಯ. ನಾನಾದೆಗಿಂದಿಗೆ ಮಹಾಧನ್ಯ. ವಿದುರ ಪರಮಾತ್ಮ ನಾನು ಮಾರ್ಗಾಯಾಸದಿಂದ ಬಹಳ ಬಳಲಿ ಬಂದಿರುವೆನು. ಏನಾದರೂ ಆಹಾರವಿದ್ದರೆ ಕೊಡು ವಿದುರ. ಪರಮಾತ್ಮ ಸಕಲ ಲೋಕಗಳು ತಮ್ಮ ಉದರದಲ್ಲಿ ಅಡಗಿಕೊಂಡು ಸಕಲ ಚರಾಚರ ಪ್ರಪಂಚವನ್ನು ಪರಿಪಾಲಿಸುತ್ತಿರುವಾಗ ಈ ಹಣು ಸ್ವರೂಪಿಯಾದ ಮತ್ತೇನು ಕೊಡಬಲ್ಲೆ ದೇವ? ವಿದುರ ನಾನೇನೋ ಕಾರ್ಯಾರ್ಥಿಯಾಗಿ ದುರ್ಯೋಧನನ ಬಳಿ ಹೋಗುತ್ತಿರುವಾಗ ನಿನ್ನ ಭಕ್ತಿ ಎಂಬ ಪಾಶವು ಅಡ್ಡಲಾಗಿ ಬಂದು ನನ್ನನ್ನು ಇಲ್ಲಿಯವರೆಗೂ ಸೆಳೆದು ತಂದಿದೆ. ವಿದುರ ನೀನೇನು ಸಾಮಾನ್ಯನೇ? ಪರಮಾತ್ಮ ಪಡವೆಯೋಳ್ ಭಕ್ತ ಶಿರೋಮಣಿ ನೀನೆ. ವಿದುರ ಪಡವೆಯೋಳ್ ಭಕ್ತ ಶಿರೋಮಣಿ ನೀನೆ. ಬಲ್ಲೆ ನಿನ್ನಯ ಮನವಾ ಬಿಡು ಬಿಡು ಬಲ್ಲೆ ನಿನ್ನಯ ಮನವಾ. ಪರಮಾತ್ಮ
ಶಕ್ತಿಯ ಪಾಶದಿ ಚಿತ್ತವನೊಲಿಸಿದೆ ಶಕ್ತಿಯ ಪಾಶದಿ ಚಿತ್ತವನೊಲಿಸಿದೆ ಎತ್ತ ಹೋದರು ಮನ ಇತ್ತಲೆ ಬರ್ಪುದು ಎತ್ತ ಹೋದರು ಮನ ಇತ್ತಲೆ ಬರ್ಪುದು ಶಕ್ತವೆಂದೆನಿಸಿದ ವಿದುರ ವಿದುರ ಶಕ್ತನೆಂದೆನಿಸಿದ ಮತ್ತ ಸುಯೋಧನ ಶಕ್ತನೆಂದೆನಿಸಿದ ಮತ್ತ ಸುಯೋಧನ ಭಕ್ತನೆ ನಿನಗಿಂತ ಉತ್ತಮನೆ ನಿಪನೆ ಭಕ್ತನೆ ನಿನಗಿಂತ ಉತ್ತಮನೆ ನಿಪನೆ ಭಕ್ತನೆ ನಿನಗಿಂತ ಉತ್ತಮನೆ ನಿಪನೆ ಬಲ್ಲೆ ನಿನ್ನಯ ಮನವಾ ಬಿಡು ಬಿಡು ಬಲ್ಲೆ ನಿನ್ನಯ ಮನವಾ ವಿದುರ ಸತತವೂ ನನ್ನನ್ನೇ ಧ್ಯಾನಿಸುತ್ತಾ ಪ್ರಪಂಚದ ಭೋಗ ವಸ್ತುಗಳನ್ನು ತ್ಯಾಗ ಮಾಡಿಕೊಂಡು 40 ವರ್ಷಗಳಿಂದಲೂ ಈ ಕುಟೀರದಲ್ಲೇ ವಾಸ ಮಾಡಿಕೊಂಡು ಕಾಮಕ್ರೋಧಾದಿಗಳೇ ಕೊಡದ ಆಹಾರವನ್ನು ತ್ಯಜಿಸಿ ಕೇವಲ ಗೋಮಾತೆಯ ಕ್ಷೀರದಿಂದಲೇ ಬದುಕುತ್ತಿರುವ ನಿನ್ನ ಭಕ್ತಿಯನ್ನು ನಾನು ಅರಿಯನೇ ವಿದುರ. ಅದಿರಲಿ, ನನಗೆ ಬಹಳ ಹಸಿವಾಗುತ್ತಿರುವುದು. ಮೊದಲು ಏನಾದರೂ ಆಹಾರವನ್ನು ಕೊಡು ವಿದುರ. ಪರಮಾತ್ಮ, ನನ್ನಲ್ಲಿ ಗೋಮಾತೆ ಕ್ಷೀರವಲ್ಲದೆ ಮತ್ತೇನಿರುವುದು ಪರಮಾತ್ಮ? ಏನು ವಿದುರ? ಕ್ಷೀರವೇ. ಕ್ಷೀರವು ನನಗತ್ಯಂತ ಪ್ರಿಯವಾದ ಆಹಾರ. ಹಿಂದೆ ಕುಚೇಲನು ಬಹುಭಕ್ತಿಯಿಂದ ತಂದಿದ್ದ ಅವಲಕ್ಕಿಯ ಸಾರವು ಆಹಾ ಈಗಲೂ ಸವಿದಂತಿರುವುದು. ಹಿಂದೆ ರಾಮಾವತಾರದಲ್ಲಿ ಭಕ್ತಳಾದ ಶಬರಿಯು ಬಹುಭಕ್ತಿಯಿಂದ ಕಚ್ಚಿ ನೋಡಿ ಆರಿಸಿಟ್ಟಿದ್ದ ಹಣ್ಣಿನ ರುಚಿಯು ಈಗಲೂ ಸವಿದಂತಿರುವುದು. ಈಗ ನಿನ್ನಲ್ಲಿರುವ ಕ್ಷೀರವು ಅವೆರಡಕ್ಕಿಂತಲೂ ಶ್ರೇಷ್ಠವಾದದ್ದು. ಎಲ್ಲಿ? ಅದನ್ನೇ ಕೊಡುವಿದುರ. ಪರಮಾತ್ಮ, ಏನೆಂದು ಹೇಳಲಿ? ಇದ್ದ ಕ್ಷೀರವು ತಮಗರ್ಪಿಸಿ ನಾನೇ ಪಾನ ಮಾಡಿಬಿಟ್ಟಲ್ಲ ಪರಮಾತ್ಮ. ಏನು ವಿದುರ, ನನಗರ್ಪಿಸಿದೆಯಾ? ನನಗರ್ಪಿತವಾದ ಮೇಲೆ ಪಾತ್ರೆಯ ತಳಭಾಗದಲ್ಲಿ ಸ್ವಲ್ಪವಾದರೂ ಕ್ಷೀರವಿರಬೇಕಲ್ಲ. ಎಲ್ಲಿ? ಆ ಪಾತ್ರೆಯನ್ನು ತೆಗೆದುಕೊಂಡು ಬಾ. ಪರಮಾತ್ಮ, ಏಕೆ ವಿದುರ? ಏನಾಯಿತು? ಏಕೆ ತವಕ ಪಡುತ್ತಿರುವೆ? ಏನೆಂದು ಹೇಳಲಿ ಪರಮಾತ್ಮ? ಇದ್ದ ಕ್ಷೀರವನ್ನು ತಮಗರ್ಪಿಸಿ ನಾನೇ ಪಾನ ಮಾಡಿಬಿಟ್ಟೆ ಪರಮಾತ್ಮ. ನನಗರ್ಪಿತವಾದ ಮೇಲೆ ಪಾತ್ರೆಯ ತಳಭಾಗದಲ್ಲಿ ಸ್ವಲ್ಪವಾದರೂ ಕ್ಷೀರವಿರಬೇಕಲ್ಲ. ಎಲ್ಲಿ? ಆ ಪಾತ್ರೆಯನ್ನು ಕೊಡು. ತಗೋ, ಸ್ವೀಕರಿಸು ದೇವ. ನೋಡಿದೆಯಾ ವಿದುರ? ಪಾತ್ರೆಯ ತಳಭಾಗದಲ್ಲಿ ಕ್ಷೀರವಿದ್ದರೂ ಇಲ್ಲವೆಂದು ಹೇಳುತ್ತಿರುವೆಯಲ್ಲ. ನೀನೆಂತಹ ಸುಳ್ಳುಗಾರನಯ್ಯ. ಪರಮಾತ್ಮ, ಅದರಲ್ಲಿ ನಿಮ್ಮ ತುದಿ ನ್ಯಾಲೆಗೂ ಸಹ ನೆನೆಯುವುದಿಲ್ಲ. ಏಕೆ ನೆನೆಯುವುದಿಲ್ಲ ವಿದುರ? ನೋಡುತ್ತಿರು. ನೋಡಿದೆಯಾ ವಿದುರ? ನಿನ್ನ ಮನದಲ್ಲಿ ಭಕ್ತಿ ಎಂಬ ಸಾಗರವನ್ನೇ ತುಂಬಿಕೊಂಡು ಕ್ಷೀರವಿಲ್ಲವೆಂದು ಹೇಳುತ್ತಿರುವೆಯಲ್ಲ. ಧನ್ಯನಾದೆನು ವಸುದೇವ, ಧನ್ಯನಾದೆನು. ಬ್ರಹ್ಮಾಂಡದೀಶಂ ಭುವಿಯೋಳ್ ಭಕ್ತ ಪರಿಪಾಲಿಸೋ ಸಪ್ತಾಂಗ ಮುನಿ ವಂದಿತೋ ದಾನವ ಕುಲ ವಿನಾಶಿತೋ
ಸಾಗರ ಜಯನ ಶಿರಸಾಗರ ಜಯನ ಮುರುಳೀಧರ ಕರುಣಾಕರ ಪಾಲಿಸೈ ಶ್ರೀಧರ ಮುರುಳೀಧರ ಕರುಣಾಕರ ಪಾಲಿಸೈ ಶ್ರೀಧರ ಸಾಗರ ಜಯನ ಶಿರಸಾಗರ ಜಯನ ಪರಮಾತ್ಮ ಗುರ ವಾಮನ ರೂಪದ ಬಲಿಹರ ನಿನ್ನ ನಾಮವಿದೆಯೋ ಬಲು ಅಮರ ಪರಮಾತ್ಮ ಗುರ ವಾಮನ ರೂಪದ ಬಲಿಹರ ನಿನ್ನ ನಾಮವಿದೆಯೋ ಬಲು ಅಮರ ಅಮರಗಳು ಕರುಣೆಯ ತೋರೆ ಪರಮಾತ್ಮ ಗುರ ಅಮರದೊಳುನೆ ಕರುಣೆಯ ತೋರಿ ದಾಮಸ ನೀಡಿದ ದಾಮೋದರ ಪರಮಾತ್ಮ ದಾಮಸ ನೀಡಿದ ದಾಮೋದರ ಸಾಗರ ಜಯನ ಶಿರಸಾಗರ ಜಯನ ಮುರುಳೀಧರ ಕರುಣಾಕರ ಪಾಲಿಸೈ ಶ್ರೀಧರ ಮುರುಳೀಧರ ಕರುಣಾಕರ ಪಾಲಿಸೈ ಶ್ರೀಧರ ಸಾಗರ ಜಯನ ಶಿರಸಾಗರ ಜಯನ ಪರಮಾತ್ಮ ಗುರ ಕ್ಷೀರಸಾಗರ ಸಯನಾದ ನೀನು ನನ್ನನ್ನು ಕೃತಂತನಾಗಿ ಮಾಡಿದಿ. ನಿನ್ನನ್ನು ಪಡೆದ ವಸುದೇವ ದೇವಕಿರೆಲ್ಲರೇ ಧನ್ಯರು. ವಿದುರ, ನಾನಿಂದು ಪಾಂಡವರ ರಾಯಭಾರಿಯಾಗಿ ದುರ್ಯೋಧನನ ಸಭೆಗೆ ತೆರಳುತ್ತಿರುವೆನು. ಪರಮಾತ್ಮ, ಭಕ್ತರಾದ ಪಾಂಡವರಿಗೆ ದೂತತ್ವವನ್ನು ವಹಿಸಿ ಭಕ್ತ ರಕ್ಷಕ ಎಂಬ ಬಿರುದನ್ನು ಪಾಲಿಸಿದಿ. ಪಾಂಡವರನ್ನು ರಕ್ಷಿಸಬಾರದು ನಿನ್ನದು ತಂದೆ, ನಿನ್ನದು. ವಿದುರ, ಪರಮಾತ್ಮ, ಬಿಡಲಾರೆ ಕೇಳು ವಿದುರ, ಧರ್ಮವ ಹದಗೆಡಿಸುವರನ್ನು ಸದೆ ಬಡಿಯದೇನೆ. ಬಿಡಲಾರೆ ಕೇಳು ವಿದುರ, ವಿದುರ, ಪರಮಾತ್ಮ, ಬಿಡಲಾರೆ ಕೇಳು ವಿದುರ, ಧರ್ಮವ ಹದಗೆಡಿಸುವರನ್ನು ಸದೆ ಬಡಿಯದೇನೆ. ಬಿಡಲಾರೆ ಕೇಳು ವಿದುರ, ಪರಮಾತ್ಮ, ಧೃತೆಯ ಸುತರು ಸಧರ್ಮದೊಳಿರಲು, ಧೃತೆಯ ಸುತರು ಸಧರ್ಮದೊಳಿರಲು, ಪತಿವ್ಯತೆಯಿದ್ದರು ಗುರುನಂದನರು, ಪತಿವ್ಯತೆಯಿದ್ದರು ಗುರುನಂದನರು, ಸತ್ಯವಂತರಿಗೆ ಸ್ಥಿರವಲ್ಲವೇಕೆ. ಸತ್ಯವಂತರಿಗೆ ಸ್ಥಿರವಲ್ಲವೇಕೆ, ಕುಟಿಲ ಮತಿಗಳಿಗೆ ಶುಭವಿರುವುದೇ. ಬಿಡಲಾರೆ ಕೇಳು ವಿದುರ, ಧರ್ಮವ ಹದಗೆಡಿಸುವರನ್ನು ಸದೆ ಬಡಿಯದೆ. ಬಿಡಲಾರೆ ಕೇಳು ವಿದುರ, ವಿದುರ, ನಾನೆಂದು ಬಲು ಗರ್ವದಿ ಮೆರವ ಗುರುಕುಲವನ್ನು ಧರಿಸಹಿಸುವುದೇ.
ನಾನೆಂದು ಬಲು ಗರ್ವದಿಮ್ಮೆರವ ಗುರುಕುಲವನ್ನು ಕರೆಸೈಸುವುದೇ ಕೆಣಕಿ ಕೇಸರಿಯ ಒಣಗು ಜಂಬೂಕ ಕದನದಲ್ಲಿ ಜಯ ಗಳಿಸುವರೇ ಕೆಣಕಿ ಕೇಸರಿಯ ಒಣಗು ಜಂಬೂಕ ಕದನದಲ್ಲಿ ಜಯ ಗಳಿಸುವರೇ ಉಳಿಯುವರೇ ಗೌರವರು ಉಳಿಯುವರೇ ಗೌರವರು ಮದಾಂತರ ವರದ ಪದರದಿಂದ ಯುಧಿಷ್ಠಿರಗೆ ಜಯವಸಿರಗೊಳಿಪೆ ಬಿಡಲಾರೆ ಕೇಳು ವಿದುರ ಧರ್ಮವ ಅದಗೆಡಿಸುವರನು ಸದೆ ಬಡಿಯದೆ ಬಿಡಲಾರೆ ಕೇಳು ವಿದುರ ವಿದುರ ಪರಮಾತ್ಮ, ನಾನಿಂದು ನನ್ನ ಸೋದರತೆಯಾದ ಕುಂತಿದೇವಿಯೊಡನೆ ಒಂದು ರಹಸ್ಯವಾದ ವಿಚಾರವೊಂದನ್ನು ಮಾತನಾಡಿಕೊಂಡು ಅಲ್ಲಿಂದಲೇ ದುರ್ಯೋಧನ ಸಭೆಗೆ ತೆರಳುತ್ತಿರುವೆನು. ನೀನು ಸಹ ಅಲ್ಲಿಗೆ ಬಾ. ಇನ್ನೆಂದೂ ನಡೆಯದ ವಿಚಿತ್ರ ಸಂಗತಿಯೊಂದು ನಡೆಯುವುದು, ನೀನು ನೋಡುವಂತೆ. ಪರಮಾತ್ಮ, ನಿಮ್ಮ ಇಚ್ಛೆಯಿಂದಲೇ ಆಗಲಿ. ಹಾ ವಿದುರ, ಹಾಗೆ ಬರುವಾಗ ನಿನ್ನಲ್ಲಿರುವ ಶಿವಧನುಸ್ಸನ್ನು ಸಹ ತೆಗೆದುಕೊಂಡು ಬಾ. ಆಗಬಹುದು ಪರಮಾತ್ಮ. ಜಗದ ಜೀವನದ ತನುನೇ ಪರಮಾತ್ಮ, ವಿದುರ ಆಡಿಸಿ ಕುಣಿಸಿ ಮೈಯ ಕಲಿಸಿ, ಆಡಿಸಿ ಕುಣಿಸಿ ಮೈಯ ಕಲಿಸಿ ಮನ ಬಿಡಿಯುವ ಮೋಹನ ರೂಪ ದೇವಾ ಜಗದ ನಿಗಮ ಗೋಚರನೆ ನಿರ್ಮ ಪರ್ವ ನಿನ್ನ ಪರಮಾತ್ಮ, ನಿಗಮ ಗೋಚರನೆ ನಿರ್ಮಪಕ ನಿನ್ನ ಬಲ್ಲವರಿಲ್ಲ ಜಗದ ಜೀವನಲಿ ಪರಮಾತ್ಮ, ವಿದುರ ಬಲ್ಲವರಿಲ್ಲ ಜಗದ ಜೀವನಲಿ ಪವನಿಗೆ ಸಿಲುಕದ ಪ್ರಾತಿಯ ಮನುಜರ ಪವನಿಗೆ ಸಿಲುಕದ ಪ್ರಾತಿಯ ಮನುಜರ ರೋಗ ವೈದ್ಯ ಈ ಪರಿಪಾಲಿಪ ಪರಮಾತ್ಮ, ವಿದುರ ಜಗದ ಜೀವನದ ತನುನೇ ಆಡಿಸಿ ಕುಣಿಸಿ ಮೈಯ ಕಲಿಸಿ, ಆಡಿಸಿ ಕುಣಿಸಿ ಮೈಯ ಕಲಿಸಿ ಮನ ಬಿಡಿಯುವ ಮೋಹನ ರೂಪ ದೇವಾ ಜಗದ ಜೀವನದ ದಾತನು ನೀನೇ. ಸೌಭದರಾಜ ಶಕುನಿ, ನಿನ್ನ ಅನ್ನದಾತರು ಅರಸ ಮಕ್ಕಳಾದ ನಮ್ಮನ್ನು ಅನ್ನಕ್ಕಾಗಿ ಅಂಗೈ ಚಾಚುವಂತೆ ಮಾಡಿದ ದುಷ್ಟ ದುರ್ಯೋಧನ ದುಷ್ಟಾಂತ ಸುಖದಲ್ಲಿರುವೆಯಾ? ಅಂದು ನಿನ್ನ ಸಹೋದರಿಗೆ ನೀಡಿದ ವಾಗ್ದಾನವೇನಾಯಿತು? ನಿನ್ನ ರೋಷವೇನಾಯಿತು? ನಿನ್ನ ಛಲವೇನಾಯಿತು? ಆ ಸಾಧು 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 ಈ ಸೌಬಲರಾಜ ಶಕುನಿ ಆಶ್ವಾಸನೆಗಳಲ್ಲಿ ಅವಹೇಳನಗೈತರ ಹದಮುಗರೊಳಗಳೇ ಸಾಧು ಏನೇ ಕುಕ್ಷಿ ಬಗೆವ ಕುಹಕ ಕಂಠದ ಕರ್ಕಶಕೇಕೆ ಏನಿ ಪ್ರಯಾಗ್ನಿ ಜೋಳಿಯಲ್ಲಿ ಪ್ರಚೋದನೆಗೈತಿರುವ
ಪ್ರಚಂಡ ಮಾರುತ ಪ್ರಳಯ ತಾಂಡವ ಅಖಂಡ ಭರತ ಖಂಡಕ್ಕೆ ಕುಹಕ ಕುಟಿಲತಿಯ ಪ್ರವೀಣ, ಮಾತ್ಸರ್ಯದ ಮಹಾನಿಪುಣ, ಕಪಟದೂತಿಯ ವಿದ್ಯಾ ವಿಷಾದಾರರಾದ ಈ ಸೌಬಲ ರಾಜ ಶಕುನಿಯೊಡನೆ ನಿಮ್ಮಗಳ ಸರಸ, ನಿಮ್ಮಗಳ ಸಲ್ಲಾಪ, ನನ್ನ ಗಾಂಧಾರ ವಂಶನಾಶಕ್ಕೆ ಕಾರಣಕರ್ತನಾದ ಧೂರ್ತ, ದುರ್ಜಾತ, ದುರ್ನೀತ, ದುರುಳ ದುರ್ಯೋಧನನ ಕೇಳು. ಅಂದು ಅಂದು ನನ್ನ ವಂಶೋದ್ಧಾರಕರಾದ ನನ್ನ ಜನ್ಮದಾತನನ್ನು, ನನ್ನ ಸಹೋದರರನ್ನು ನಿನ್ನ ಕತ್ತಲೆ ಕಾರಾಗೃಹದಲ್ಲಿರಿಸಿ ನೀನು ಕೊಡುತ್ತಿದ್ದ ಚಿತ್ರ ವಿಚಿತ್ರವಾದ ದೀಪ್ತಿ ನೆನೆಸಿಕೊಂಡರೆ ನನ್ನ ಗುಂಡಿಗೆ ಸಿಡಿದು ಬಡಿದಂತಾಗುತ್ತೆ. ನನ್ನ ರಕ್ತವೇ ಕುರಿತಿರುವುದು, ನನ್ನ ಕೈಕಾಲುಗಳೇ ಗಡಗಡಗಡ ನಡುಗುತ್ತಿರುವುದು. ದುರ್ಯೋಧನ, ಅಂದು ನೀನು ಕೊಡುತ್ತಿದ್ದ ಒಂದು ಹಿಡಿ ಅನ್ನ, ಒಂದು ಬಳಲ ನೀರಿಗೆ ನೀರಿನಿಂದ ನಮ್ಮಗಳ ಕುಕ್ಷಿ ಬಾಧೆಯೂ ನೀಗುತ್ತಿರಲಿಲ್ಲ. ಅಂದು ನೀನು ಕೊಡುತ್ತಿದ್ದ ಒಂದು ಹಿಡಿ ಅನ್ನ, ಒಂದು ಬಳಲ ನೀರನ್ನು ನನಗೆ ನೀಡಿ ನನ್ನ ಸಹೋದರರು ಒಬ್ಬೊಬ್ಬರಾಗಿ ಹತರಾದರು. ದುರ್ಯೋಧನ, ಒಬ್ಬೊಬ್ಬರಾಗಿ ಹತರಾದರು, ಒಬ್ಬೊಬ್ಬರಾಗಿ ಹತರಾದರು, ಒಬ್ಬೊಬ್ಬರಾಗಿ ಹತರಾದರು. ಅವರ ದಾರುಣ ದೃಶ್ಯವೂ ಈಗಲೂ ನನ್ನ ಸ್ಮೃತಿ ಪಟಲದಲ್ಲಿ ಅಚ್ಚಳಿಯದೆ ಹಾಗೆ ಬೆಳೆದಿರುವುದು. ನಿರಂತರ ಕಟ್ಟುಕೊತನದಿಂದ, ಬಡವಾಗ್ನಿಯಿಂದ ನೊಂದು ಬೆಂದು ನನ್ನೀ ದೇಹ ಕೃಶವಾಗಿದೆ. ನನ್ನೀ ದೇಹ ಕೃಶವಾಗಿದೆ. ದುರ್ಯೋಧನ, ದುರ್ಯೋಧನ, ನನ್ನೀ ದೇಹವನ್ನ ಅಣುವಣುವಾಗಿಯೂ ಚಿತ್ರ ವಿಚಿತ್ರವಾಗಿ ತುಂಡರಿಸಿದರು. ರಕ್ತಕ್ಕೆ ರಕ್ತ, ಸೇಡಿಗೆ ಸೇಡು, ಪ್ರತಿಕಾರಕ್ಕೆ ಪ್ರತಿಕಾರ ಎಂಬ ಮಾತ್ಸರದ ಹೊರತಾಗಿ ಮತ್ಯಾವ ಆಶಾಕಾಂಕ್ಷೆಗಳು ನನ್ನನ್ನರಸಲು ಸಾಧ್ಯವಿಲ್ಲ. ದುರ್ಯೋಧನ, ನನ್ನನ್ನರಸಲು ಸಾಧ್ಯವಿಲ್ಲ. ದುರ್ಯೋಧನ, ದುರ್ಯೋಧನ, ಈ ಶಕುನಿಯ ಸೇಡಿನ ಜ್ವಾಲೆಯು ಹಾರದು, ಹಾರದು, ಆರದು, ಆರದು, ಆರದು ಶಕುನಿಯ ರೋಷ ಬೇರೂರದು ಕೌರವ ವಂಶ. ಆರದು, ಆರದು, ಆರದು ಶಕುನಿಯ ರೋಷ ಬೇರೂರದು ಕೌರವ ವಂಶ. ದುರ್ಯೋಧನ, ಮಣ್ಣಲ್ಲಿ ರಕ್ತವ ಹರಿಸಿ ಅವರ ಕಣ್ಣಲ್ಲಿ ನೀರನ್ನು ಸುರಿಸುವೆನ. ದುರ್ಯೋಧನ, ಮಣ್ಣ
ಕಣ್ಣಲ್ಲಿ ರಕ್ತವ ಹರಿಸಿ ಅವರ ಕಣ್ಣಲ್ಲಿ ನೀರನ್ನು ಸುರಿಸುವನ. ಕೂಡಿಸಿ ಕುರು ಪಾಂಡವರ ನಾ ಅಟ್ಟುವೆಯ ಮನೆಡೆ ಕೌರವರ. ದುರ್ಯೋಧನ ಆರದು ಶಕುನಿಯ ರೋಷ ಬೇರೂರದು ಕೌರವ ವಂಶ. ಆರಿಸಿ ಕಲಹ ಪಥಾಗೆ ಅದರೊಳು ತೂರಿಸಿ ದ್ವೇಷ ಸಲಾಗೆ. ಆರಿಸಿ ಕಲಹ ಪಥಾಗೆ ಅದರೊಳು ತೂರಿಸಿ ದ್ವೇಷ ಸಲಾಗೆ. ಉಬ್ಬಿಸಿ ಕುರು ಪಾಂಡವರ ತಲೆ ಹಾರಿಸುವೆನು ನಮ್ಮ ಕೌರವರ. ದುರ್ಯೋಧನ ಆರದು ಶಕುನಿಯ ರೋಷ ಬೇರೂರದು ಕೌರವ ವಂಶ. ಆರದು ಶಕುನಿಯ ರೋಷ ಬೇರೂರದು ಕೌರವ ವಂಶ. ಬೇರೂರದು ಕೌರವರ ವಂಶ. ದುರ್ವಿಧಿಯ ಹಟ್ಟಾಸದಿಂದ ಬೇಯುತ್ತಿರುವ ದುರುಳ ದುರ್ಯೋಧನನ ಕೇಳು. ನಾನು ಸಹ ನಿನ್ನಂತೆಗೆ 99 ಸಹೋದರರೊಳಗೊಂಡು ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ರಾಜ್ಯಭಾರ ಮಾಡಬಹುದಾಗಿತ್ತು. ಆದರೆ ನಿನ್ನ ಕುಟಿಲ ತಂತ್ರದಿಂದ ನನ್ನ ಆಸೆ ಎಲ್ಲವೂ ಗಾಳಿ ಗೋಪುರವಾಯಿತು. ದುರ್ಯೋಧನ, ಗಾಳಿ ಗೋಪುರವಾಯಿತು. ಆದರೂ ಚಿಂತೆ ಇಲ್ಲ, ನಾನು ಸಹ ನಿನ್ನಂತೆಯೇ ನಿನ್ನೊಡನೆ ಸೇರಿ ವಜ್ರವನ್ನು ವಜ್ರದಿಂದಲೇ ಕತ್ತರಿಸಬೇಕು, ಮುಳ್ಳನ್ನು ಮುಳ್ಳಿಂದಲೇ ತೆಗೆಯಬೇಕು. ನಿನ್ನಂತ ಮೋಸಗಾರನನ್ನು ಮೋಸದಿಂದಲೇ ವಂಚಿಸಬೇಕೆಂಬ ಹಿರಿಯರ ನಾಡು ನುಡಿಯಂತೆ ಅಡಿಗಡಿಗೂ ನಿನ್ನನ್ನು ಅಡ್ಡಗಟ್ಟಿ ಹಸ್ತಿನಾಪುರದ ಸಿಂಹಾಸನವನ್ನ ರಕ್ತದ ಕೋಡಿಯಲ್ಲಿ ಮುಳುಗಿಸುವುದು. ರಕ್ತದ ಕೋಡಿಯಲ್ಲಿ ಮುಳುಗಿಸುವೆನು. ಇವುಗಳನ್ನು ದಾಳಗಳೆಂದುಕೊಂಡೆಯ ಮರುಳೆ. ಇವು ದಾಳಗಳಲ್ಲವೋ, ನಿನ್ನ ಪಾಲಿನ ಮುಖ್ಯ ದೇವತೆಗಳು. ದಾಳಗಳಲ್ಲವ ಮರುಳೆ, ಇವುಗಳು ದಾಳಗಳಲ್ಲವೋ. ದುರ್ಯೋಧನ, ದಾಳಗಳಲ್ಲವ ಮರುಳೆ, ಇವುಗಳು ದಾಳಗಳಲ್ಲವೋ. ಜನ್ಮದಾತನನ್ನೊಳಗೊಂಡ ಎನ್ನನುಜರ ದೇಹದ ಮೂಳೆಗಳು. ಜನ್ಮದಾತನನ್ನೊಳಗೊಂಡ ಎನ್ನನುಜರ ದೇಹದ ಮೂಳೆಗಳು. ದಾಳಗಳಲ್ಲವ ಮರುಳೆ, ಇವುಗಳು ದಾಳಗಳಲ್ಲವೋ. ಎನ್ನ ತನ್ನ ತಮ್ಮಂದಿರಗೋಳು, ಮುಂದೆ ನಿನ್ನ ಕುರುವಂಶದ ಹಾಳು. ಎನ್ನ ತಂದೆ ತಮ್ಮಂದಿರಗೋಳು, ಮುಂದೆ ನಿನ್ನ ಕುರುವಂಶದ ಹಾಳು. ಕಾಳ ಸರ್ಪವನು ಧೂಳಿ ಎಬ್ಬಿಸಿದ ಕೂಳ ಕೌರವನ ಕೇಳು.
ಕಾಳ ಸರ್ಪವನ್ನು ಧೂಳಿ ಎಬ್ಬಿಸಿದ ಕೂಳ ಕೌರವನ ಕೇಳು ಸರ್ಪ ಕಿರೀಟವ ಧರಿಸಿ ದರ್ಪದಿಂದರ್ವ ಧೂಳನ ಕೇಳು ಸರ್ಪ ಕಿರೀಟವ ಧರಿಸಿ ದರ್ಪದಿಂದರ್ವ ಧೂಳನಗೆ ಗದಾ ಯುದ್ಧವನ್ನು ಏರ್ಪಡಿಸಿ ಭೀಮನ ಬುದ್ಧಿಯ ಮಾರ್ಪಡಿಸಿ ಗದಾ ಯುದ್ಧವನ್ನು ಏರ್ಪಡಿಸಿ ಭೀಮನ ಬುದ್ಧಿಯ ಮಾರ್ಪಡಿಸಿ ತೀರ್ಪುಗಾರ ಶ್ರೀಕೃಷ್ಣನ ಎದುರು ಮರ್ಮಾಂಗದ ನಿನ್ನ ತಡೆಯನ್ನು ಮುರಿಸಿ ತೀರ್ಪುಗಾರ ಶ್ರೀಕೃಷ್ಣನ ಎದುರು ಮರ್ಮಾಂಗದ ನಿನ್ನ ತಡೆಯನ್ನು ಮುರಿಸಿ ಮರ್ಮಾಂಗದಿ ನಿನ್ನ ತಡೆಯನ್ನು ಮುರಿಸಿ ದುರ್ಯೋಧನ ಇವುಗಳನ್ನು ದಾಳವೆಂದುಕೊಂಡೆಯ ದಾಳಗಳಲ್ಲವ ಮರುಳೆ ಇವುಗಳು ದಾಳಗಳಲ್ಲವೋ ದಾಳಗಳಲ್ಲವ ಮರುಳೆ ಇವುಗಳು ದಾಳಗಳಲ್ಲವೋ ಜನ್ಮದಾತನನ್ನೊಳಗೊಂಡ ಎನ್ನನುಜರ ದೇಹದ ಮೂಳೆಗಳು ಜನ್ಮದಾತನನ್ನೊಳಗೊಂಡ ಎನ್ನನುಜರ ದೇಹದ ಮೂಳೆಗಳು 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 ದಾಳಗಳಲ್ಲವ ಮರುಳೆ ಇವುಗಳು ದಾಳಗಳಲ್ಲವೋ ದಾಳಗಳಲ್ಲವ ಮರುಳೆ ಇವುಗಳು ದಾಳಗಳಲ್ಲವೋ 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 ದುರ್ಯೋಧನ ಇಷ್ಟಕ್ಕೆ ನಾನು ತೃಪ್ತನಲ್ಲ ದುರ್ಯೋಧನ ನಾನು ತೃಪ್ತನಲ್ಲ ಎಂದಿಗೆ ಎಂದಿಗೆ ನಿನ್ನ ಸತಿ ಭಾನುಮತಿ ಮಂಡಗದರ ಮುಂಡೆಯಾಗಿ ನಿನ್ನ ದೇಹದ ಮೇಲೆ ಬಿದ್ದು ಹೊರಳಾಡುವಳೋ ಅದನ್ನು ನಾನು ಈ ನೇತ್ರಗಳಿಂದ ನೋಡುವೆನು ಅಂದೆಯೇ ಅಂದೆಯೇ ಈ ಶಕುನಿಯ ಆತ್ಮಕ್ಕೆ ಶಾಂತಿ ನನ್ನ ಸಹೋದರರ ಆತ್ಮಕ್ಕೆ ಚಿರಶಾಂತಿ ದುರ್ಯೋಧನ ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರಿ ಹಿರಟ್ಟಿದ್ದ ಕಳಂಕಿತನಾಗಿ ಪುತ್ರ ಶೋಕದಿಂದ ದೊಯಿಸುತ್ತ ನಿನಗಾಗಿ ನಿನಗಾಗಿ ನಿನ್ನವರಿಗಾಗಿ ನಿಟ್ಟಿಸರು ಬಿಡುಬರಿಲ್ಲಂತದಂತೆ ಮಾಡಿ ನರಕದ ಮಾರ್ಗವನ್ನು ಹಿಡಿಯುವೆ ಪಾಪಿ ನರಕದ ಮಾರ್ಗವನ್ನು ಹಿಡಿಯುವೆ ಯಾರಿಗೆ ಮಾವ ನರಕದ ಮಾರ್ಗ ನಿನಗೆ ನಾನು ಮಾಡಿದ ಯುದ್ಧವೇ ನಿನ್ನ ಪರಮ ವೈರಿಗಳಾದ ಆ ಪಾಂಡವರಿಗೆ ಅನ್ನುವಷ್ಟರಲ್ಲಿ ಅದೇ ಕಯ್ಯ ಹೊಸಿದ ಎಬ್ಬುಲಿಯಂತೆ ಹಾರ್ಪಡಿಸುತ್ತ ಬರುತ್ತಿರುವೆ ನಾನು ಮಾಡಿದ ಯುಕ್ತವೇ ಮಾವ ಚಿಂತೆಗೆ ಕುರುರಾಜ ಜಯದ್ರಥ ಕೃತವರ್ಮಾದಿಗಳು ಸೈನ್ಯ ಸಮೇತರಾಗಿ ಹೊರಟರೆಂದು ಈಗಾಗಲೇ ದೂತನು ಸಮಾಚಾರವನ್ನು ತರಲಿಲ್ಲವೇ ಅದಕ್ಕಾಗಿ ನಾನು ಚಿಂತಿಸುತ್ತಿಲ್ಲ ಮಾವ ಏ ದುರ್ಯೋಧನನು ಅಸಹಾಯ ಸೂರನು ತನ್ನೆರಡು ತೋಳುಗಳಿಂದ ಆ ಪಾಂಡವರ ಸಮರ್ಥ ಸೈನ್ಯವನ್ನೇ ಎದುರಿಸಬಲ್ಲಿ ಆದರೆ ಕೋತಿ ಹಿಂಸೆ ಸಹಿತ ಕಲಹ ಇದು ಉಚಿತವೇ ಮಾವ ನಾನು ಹಾದಿನ ದಾರಿಕೆಗೆ ಹೋಗಿದ್ದಾಗ ಕೃಷ್ಣನು ಯುದ್ಧವು ಅಧರ್ಮವೆಂದು ಎಷ್ಟೋ ವಿಧವಾಗಿ ಹೇಳಿದನು ನಾನು ಆತನ ಮಾತನ್ನು ನಿರಾಕರಿಸಿದನು ಮಾವ ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು ಅವನ ಮಾತು ಪರಿಗ್ರಹವಲ್ಲ ಬಿಡಿಸು ಯೋಧನ ದುರಾಗ್ರದಲ್ಲಿ ದುರಾತ್ಮಕರ ಬಡ ವೈರಿಸಿಲ್ವೆ ಬಡ ವೈರಿಸಿಲ್ವೆ ಬಡ ವೈರಿಸಿಲ್ವೆ ಅಗಂಡ ಬಡವಿಯೋಳ್ ಸಿಕಂಡಿ ಭೀಮನ ಮಂಡೆ ಮುರಿದು ತುಂಡಗೈದು ಜಗದಲ್ಲಿ ಮೆರವೆ ಈ ಕ್ಷಣ ಜಗದಲ್ಲಿ ಮೆರವ ಈ ಕ್ಷಣ ಜಗದಲ್ಲಿ ಮೆರವ ಈ ಕ್ಷಣ ದುರಾಗ್ರದಲ್ಲಿ ದುರಾತ್ಮಕರ ಬಡ ವೈರಿಸಿಲ್ವೆ ಬಡ ವೈರಿಸಿಲ್ವೆ ಬಡ ವೈರಿಸಿಲ್ವೆ ಅಗ್ರಜ ಸಹೋದರ ವಿಷ್ಣುನು ಹಸ್ತಿನಾವತಿಗೆ ಬಂದಿರೋನಂತೆ ನಾಳೆಯ ಪ್ರಾತಃಕಾಲ ನಮ್ಮ ರಾಜ್ಯಸಭೆಯಲ್ಲಿ ಶಾಂತಿ ಸಂಧಾನ ನಡೆಸುವಂತೆ ಅಗ್ರಜ ಏನು ಕೃಷ್ಣನು ಹಸ್ತಿನಾವತಿಯಲ್ಲಿ
ಹೋಗು ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು. ಅಗ್ರಜ, ಕೃಷ್ಣನು ಆಗಲೇ ರಾಜಸ್ತಂಭವನ್ನು ದಾಟಿ ಆ ದರಿದ್ರ ವಿದುರ ಮನೆ ಸೇರಿರುವಂತೆ ಎಷ್ಟೊಂದು ಹವೇಳನ ಅಗ್ರಜ. ಸಹೋದರ, ಯದುಪತಿಯು ಭಕ್ತರ ಪರಹೋದೀನನು. ವಿದುರನಂತಹ ಭಕ್ತರನ್ನು ಬಿಟ್ಟರೆ ಆತನಿಗೆ ಮುತ್ತಾರಿರುವರು. ಆತನ ಸತ್ಕಾರವನ್ನು ತೀರಿಸಿಕೊಂಡು ನಾಳೆಯ ದಿನ ನಮ್ಮ ಸಭೆಗೆ ಬಂದೇ ಬರುವನು. ಹೋಗು ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು. ಅತಿಥಿ ಸತ್ಕಾರವಂತೆ, ಅತಿಥಿ ಸತ್ಕಾರ. ಎಚ್ಚರಿಕೆ ಎಚ್ಚರಿಕೆ ಹಣ, ಎಚ್ಚರಿಕೆ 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 ಹಣ, ಎಚ್ಚರಿಕೆ ಎಚ್ಚರಿಕೆ. ಕುರುಕುಲವೇ ನಾಶವಾಗುವ ಕಾಲವು ಬಂದಿದೆ ನಮಗೆ. ಕುರುಕುಲವೇ ನಾಶವಾಗುವ ಕಾಲವು ಬಂದಿದೆ ನಮಗೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಮಲ್ಲಯ್ಯನ ಗೊಲ್ಲನ ಮರುವ ಅರಿಯದೆ ಪರಿ ತೊಡಗುವುದೇ. ಮಲ್ಲಯ್ಯನ ಗೊಲ್ಲನ ಮರುವ ಅರಿಯದೆ ಪರಿ ತೊಡಗುವುದೇ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಸತ್ಕಾರವಂತೆ ಸತ್ಕಾರ, ನನಗೊಪ್ಪದು ಒಪ್ಪದು. ಸಹೋದರ, ಸಹೋದರ, ನನ್ನ ಸಹೋದರರನ್ನು ಹೋಲಿಸುವುದು ನನಗೂ ಒಂದೊಂದು ಸಾರಿ ದುಸಾಧ್ಯವೆನಿಸುವುದು. ನೋಡಿದೆಯಾ ಮಾವ ನನ್ನ ಸಹೋದರನ ಕ್ರೋಧಾಗ್ನಿಯನ್ನ? ಎಷ್ಟೇ ಮತಗಜಗಳಿದ್ದರೂ ಈ ಸಿಂಹಕ್ಕೆ ಸರಿಸಾಧ್ಯ ಆಗಬಲ್ಲವೇ ಮಾವ? ಅದರಲ್ಲಿ ಮಾವ, ಈಗ ಕೃಷ್ಣನ ಮಾತ್ಸಂದಿಗೆ ಸಮ್ಮತಿಸುವುದೇ ಇಲ್ಲ. ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವಲ್ಲ ದುರ್ಯೋಧನ. ಹಾಗಿದ್ದರೆ ಈ ಸಾರ್ವಭೌಮನ ವೈಭವ ತೃಣಕೆರೆಸಿ ಆ ವಿದುರನ ಮುರುಕು ಜೋಪಡಿ ಆಶ್ರಯಿಸುತ್ತಿದ್ದಾನೆ. ಪ್ರಾರಂಭದಲ್ಲೇ ಸಹಿಸಲಾರದ ಅಪಮಾನ, ಭಕ್ತಿ ವಿಗ್ರಹಗಳಿಂದ ವಂಚಿತನಾಗಿ ನೀನು ಅಪಮಾನವನ್ನು ಹೇಗೆ ತಾನೇ ಸಹಿಸಬಲ್ಲೆ? ಮಾವ, ಕೃಷ್ಣನು ನೀನು ಹೇಳಿದಂತ ವಂಚಕನೇ ಇರಬಹುದು ಮಾವ. ಕೃಷ್ಣನಲ್ಲಿ ನಿನಗೆ ಇಷ್ಟೊಂದು ದ್ವೇಷ ಬೇಕೆ? ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು. ಭರತ ವರ್ಷದಲ್ಲಿ ಕ್ಷತ್ರ ನಿರ್ಮೂಲನೆಗೆಂದವನು ಅವತರಿಸಿರುವನು. ಮಾವ, ಭಕ್ತಿ ಪ್ರದರ್ಶನಕ್ಕೆ ಮರುಳಾಗಿ ಭಗವಂತನ ಅವತಾರವೆಂದು ಯಾರು ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡುವನು. ಕಂಸ, ಶಿಶುಪಾಲ, ಜರಾಸಂಧಾದಿಗಳು ನಿನಗೆಂತಹ ಮಿತ್ರರಾಗಿದ್ದರು. ಹೌದು, ಒಳ್ಳೆಯವರನ್ನು ಕೊಂದ. ಉಗ್ರಸೇನನನ್ನು ಸಂಹರಿಸಿ ಅರುಳು ಮರಳು ಕಂಸನನ್ನು ವಧಿಸಿ ಅರುಳು ಮರಳು ಮುದುಕನಾದ ಉಗ್ರಸೇನನನ್ನು ಸಿಂಹಾಸನಕ್ಕೆ ಅಪಮಾತದಲ್ಲಿ ಕೂರಿಸಿ ಸಹೋದರರನ್ನು ಸುರಪಾನ ಪ್ರಬುದ್ಧರ ಮಾಡಿ ರಾಜಲಕ್ಷ್ಮಿಯನ್ನು ತಾನು ವಶಪಡಿಸಿಕೊಂಡನು. ಇಂಥವನಿಗೆ ಮನ್ನಣೆಯ ಕೌರವೇಶ್ವರ. ಮಾವ, ನೀನು ಹೇಳಿದಂತೆ ಕೃಷ್ಣನು ವಂಚಕರೇ ಇರಬಹುದು, ಆದರೆ ನನ್ನನ್ನೇಕೆ ಆತನ ಬಳಿಗೆ ಕಳಿಸಿದೆ? ಈ ಚಂದ್ರಕುಲ ಚಕ್ರೇಶ್ವರನಿಗೆ ಆತನ ಮನೆಯ ಬಾಗಿಲಲ್ಲಿ ನಿಂತು ಸಹಾಯವನ್ನು ಬೇಡುವುದು ಉಚಿತವೇ ಮಾವ? ಅದಕ್ಕೊಂದು ಉದ್ದೇಶವಿತ್ತು. ಏನು ಆ ಉದ್ದೇಶ ಮಾವ? ಕಾಲ ಸರ್ಪದ ವಿಷದ ಹಲ್ಲನ್ನು ಕಿತ್ತು ಬಳಿಕ ಅದರೊಡನೆ ಸರಸವಾಡಬಹುದಲ್ಲವೇ? ಕೃಷ್ಣನಿಗಿಂತ ಅಷ್ಟು ಏಕೆ ಮಾವ? ಕೃಷ್ಣನಿಗಿಂತ ಆತನ ವಿಭೂತ ಸೈನ್ಯವು ನಿನಗೆ ಹೆಚ್ಚಿನ ಅವಶ್ಯಕತೆ ಇತ್ತು. ಕೃಷ್ಣನು ಸೈನ್ಯ ಸಮೇತನಾಗಿ ಬಂದಿದ್ದರೆ, ಕೃಷ್ಣ ನೀನು ಬೇಡ, ನಿನಗೆ ಸೈನ್ಯ ಹೆಚ್ಚು ಅವಶ್ಯಕ ಎಂದು ನಿಸ್ಸಂಕೋಚವಾಗಿ ಹೇಳಬಹುದಾಗಿತ್ತು. ಆದರೆ ಈ ಸಂಕಟದಿಂದ ಅರ್ಜುನ ನಿನ್ನನ್ನು ಉದ್ಧಾರ ಮಾಡಿದ. ಹೌದು ಮಾವ. ಮಾವ, ಕೃಷ್ಣದಲ್ಲಿ ನಿನಗೆ ಎಷ್ಟೊಂದು ದೇಶ ಬೇಕೆ ಮಾವ? ಮಾವ, ಕೃಷ್ಣನು ನೀನು ಹೇಳಿದಂತ ವಂಚಕರೇ ಇರಬಹುದು, ಆದರೆ ಆತನ ಮೇಲಿನ ದ್ವೇಷದಿಂದ ಆ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ. ದುರ್ಯೋಧನ, ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲಾಗದಯ್ಯ. ಏಕೆ ಮಾವ? ಏಕೆಂದರೆ ಅವರೆಲ್ಲರೂ ಅವನ ಆಜ್ಞಾಧಾರಕರು. ನೀನೇನಾದರೂ ಸಂಧಾನಕ್ಕೆ ಸಮ್ಮತಿಸಿ ಅರ್ಧ ರಾಜ್ಯವನ್ನು ಕೊಟ್ಟೇ ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣ. ಹೌದಯ್ಯ.
ಪಗಡಿ ಆಟದಲ್ಲಿ ಸೋತಾಗಲೇ ರಾಜ್ಯದ ಹಕ್ಕು ನಷ್ಟವಾಯಿತು. ಮತ್ತೆ ಪುನಃ ಅವರನ್ನು ಅದನ್ನು ಹೊಂದುವುದೆಂದರೇನು? ಹುರುಭೂಮಿಯ ರಾಜಲಕ್ಷ್ಮಿಯನ್ನು ಭಿಕ್ಷಕರ ಯಾಚನೆ ನೀಡುವುದು ನಿನಗೆ ಉಚಿತವೇ? ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸಿದರೆ ಯುದ್ಧ ಭೂಮಿಯಲ್ಲಿ ಸೆಳೆಸಿ ರಾಜಲಕ್ಷ್ಮಿಯನ್ನು ಕೈ ಹಿಡಿಯಲಿ. ಅದನ್ನು ಬಿಟ್ಟು ಈ ದೈನ ವೃತ್ತಿ ಏಕೆ? ಮೇಲಿಂದ ದೇಹಿ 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 ಅಲ್ಲವೇ? ಸರಿ ಹೋಗಿ ಹೇಳಿದೆ ಮಾವ. ಮಾವ, ಯುದ್ಧದ ಹೊರತಾಗಿ ಆ ಪಾಂಡವರಿಗೆ ಒಂದು ಸೂಜಿಯ ಮನೆಯಷ್ಟು ಜಾಗವನ್ನು ಕೊಡಲಾರದು. ಅಷ್ಟು ಮಾತ್ರವಲ್ಲ ದುರ್ಯೋಧನ, ಬಾರಿ ಬಾರಿಗೂ ಸಂಧಿ ನೆಪದಿಂದ ಪ್ರತಿಷ್ಠೆ ತೋರುತ್ತಿರುವ ಆ ಕಳ್ಳ ಕೃಷ್ಣನಿಗೆ ತಕ್ಕ ಪ್ರಾಯಶ್ಚಿತ್ತವಾಗಲೇಬೇಕು. ಆಗಲೇಬೇಕು, ತಕ್ಕ ಪ್ರಾಯಶ್ಚಿತ್ತವಾಗಲೇಬೇಕು. ಈ ವಿಚಾರದಲ್ಲಿ ನನ್ನದೊಂದು ಸಲಹೆ. ಏನು ಆ ಸಲಹೆ ಮಾವ? ಯಥಾ ಸಮಯದಲ್ಲಿ ಜ್ಞಾಪಿಸಿಕೊಳ್ಳುವೆನು ಮಾವ. ನಿನ್ನ ಸಲಹೆಯ ಹೊರತಾಗಿ ನಾನು ಮತ್ತಾವ ಕಾರ್ಯವನ್ನು ಮಾಡುವುದಿಲ್ಲ ಮಾವ. ಮಾವ, ಹರದಿಸಿದ ಛೇದಿತೆ ಕಡು ಹೈರ್ಯ, ಹರದಿಸಿದ ಛೇದಿತೆ ಕಡು ಹೈರ್ಯ, ಕಡು ದುರಾತ್ಮ ದುರುಳರ, ಕಡು ದುರಾತ್ಮ ದುರುಳರ, ಹರದಿಸಿದ ಛೇದಿತೆ ಕಡು ಹೈರ್ಯ. ಹೊಡೆದು ಜಲ ಹೊಡೆದು ಸಮರದಿ ಹೊಡೆದ ಭಾಗ್ಯ ನಾವು ಸಡಗರದಿಲ್ಲ. ಹೊಡೆದು ಜಲ ಹೊಡೆದು ಸಮರದಿ ಹೊಡೆದ ಭಾಗ್ಯ ನಾವು ಸಡಗರದಿಂದ ಹೊಡಗಡ ನಡುಗಿದ್ದ ಕಡುಪಾಪಿಗಳ, ಕಡಗಡ ನಡುಗಿದ್ದ ಕಡುಪಾಪಿಗಳ, ಕಡಗಡ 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 ನಡುಗಿದ್ದ ಕಡುಪಾಪಿಗಳ ಹಕ್ಕಿಸಿ ರಕ್ತವನ್ನು ಕುದಬಲಿಯ ಹರದಿಸಿದ ಛೇದಿಕೆ ಕಡು ವೈರ್ಯ, ಕಡು ದುರಾತ್ಮ ದುರುಳರ, ಕಡು ದುರಾತ್ಮ ದುರುಳರ ಬೈ ಹರದಿಸಿದ ಬೈ ಹರದಿಸಿದ ಬೈ ಹರದಿಸಿದ ಛೇದಿಕೆ ಕಡು ವೈರ್ಯ. ನಡೆ ಮಾವ, ಆ ಕೃಷ್ಣನನ್ನು ಸಂಧಿಸೋಣ. ನಡ ನಡೆ ಗುರುಕುಲದ ರಣಕಲಿ, ನೀನಾಗವೆ ರಣರಂಗದಲ್ಲಿ ನರಬಲಿ. ನಿಮ್ಮಪ್ಪನಿಗೆ ಕಣ್ಣು ಕುರುಡಾದರೆ ನಿನಗೆ ಬುದ್ಧಿಯೇ ಕುರುಡಲ್ಲ. ಅದಾವಾಗ ನಾನು ಗಾಂಧಾರ ದೇಶವನ್ನು ತೊರೆದು ನಿಮ್ಮಪ್ಪನ ಮನೆಗೆ ಕಾಲಿಟ್ಟೆನೋ. ಅಂದೇ ಕಾಗೆ ಹೊತ್ತ ಗೂಡಾಯಿತು, ಮಾರಿವತ್ತ ಮಶಣವಾಯಿತು. ಅಧಿಕಾರವಿದೆ ಎಂದು ಕೊಬ್ಬಿ ಮೆರೆಯುತ್ತಿರುವ ಯಮೋಡ, ಇನ್ನೆಷ್ಟು ದಿನವೋ ನಿನ್ನ ಅಧಿಕಾರ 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 ಮದದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಗದೆಯ ಕೊಟ್ಟು ನಾನು ನೋಡುವೆ. ಪಾಪಿ ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಅಧಿಕಾರ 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 ಮದದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಗದೆಯ ಕೊಟ್ಟು ನಾನು ನೋಡುವೆ. ಪಾಪಿ ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ದುರ್ಯೋಧನ, ಅತಿಯಾಸೆ ತುಂಬಿಹುದು ನಿನ್ನ ಮನದಲ್ಲಿ, ಅತಿಯಾಸೆ ತುಂಬಿಹುದು ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈವದಿದೆ ಎನ್ನ ಮನದಲ್ಲಿ. ಅತಿಯಾಸೆ ತುಂಬಿಹುದು ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈವದಿದೆ ಎನ್ನ ಮನದಲ್ಲಿ. ದರಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ.
ದರೆಯಾಳೋ ಆಸೆಯಿದೆ ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈವದಿದೆ ಎನ್ನ ಮನದಲ್ಲಿ. ಇದು ನಿನ್ನದು ತಪ್ಪೋ ಇಲ್ಲ ನನ್ನದು ತಪ್ಪೋ, ಇದು ನಿನ್ನದು ತಪ್ಪೋ ಇಲ್ಲ ನನ್ನದು ತಪ್ಪೋ, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪೋ, ಆ ಬ್ರಹ್ಮನ ತಪ್ಪೋ. ಅಧಿಕಾರವಂತೆ ಅಧಿಕಾರ, ಇನ್ನೆಷ್ಟು ದಿವಸವೋ ಅಧಿಕಾರ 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 ಮದದಿಂದ ಕಪ್ಪಿ ಮೆರೆಯುವೆ. ಆ ಭೀಮನಿಗೆ ಹೃದಯ ಕೊಟ್ಟು ನಾನು ನೋಡುವೆ, ಪಾಪಿ ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ವೀರದನ್ನು ಹಿಡಿದು ನಿಂತ ವೀರಪಾರ್ಥನು, ವೀರದನ್ನು ಹಿಡಿದು ನಿಂತ ವೀರಪಾರ್ಥನು, ಅನ್ಯಾಯದಿ ಪ್ರಾಣ ಬಿಡುವ ಸೋತ ಕರ್ಣನು, ಅನ್ಯಾಯದಿ ಪ್ರಾಣ ಬಿಡುವ ಸೋತ ಕರ್ಣನು, ಸಿಡಿದದ್ದು ನಿಲ್ಲುವನು ಭೀಮಸೇನನು, ಸಿಡಿದದ್ದು ನಿಲ್ಲುವನು ಭೀಮಸೇನನು, ತನ್ನ ಗದೆಯಿಂದ ರುಂಡ ಮುಂಡ ಚಂಡಾಡುವನು, ತನ್ನ ಗದೆಯಿಂದ ರುಂಡ ಮುಂಡ ಚಂಡಾಡುವನು. ಇದು ನಿನ್ನದು ತಪ್ಪೋ ಇಲ್ಲ ನನ್ನದು ತಪ್ಪೋ, ಇದು ನಿನ್ನದು ತಪ್ಪೋ ಇಲ್ಲ ನನ್ನದು ತಪ್ಪೋ, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪೋ, ಬ್ರಹ್ಮನ ತಪ್ಪೋ. ಅಧಿಕಾರ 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 ಮದದಿಂದ ತೊಪ್ಪಿ ಮೆರೆಯುವೆ. ಆ ಭೀಮನಿಗೆ ಹೃದಯ ಕೊಟ್ಟು ನಾನು ನೋಡುವೆ, ಪಾಪಿ ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ, ಪಾಪಿ ನಾನು ನೋಡುವೆ.